ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉಡುಪಿ ತಾಲೂಕು ಮತ್ತು ಕಾಪು ತಾಲೂಕು ಘಟಕದ ಜಂಟಿ ಆಶ್ರಯದಲ್ಲಿ ಪೊಲಿಪು ನಮಸ್ತೆ ಹೋಮ್ಸ್ಟೇ ರೆಸಾರ್ಟ್ನಲ್ಲಿ ಜರುಗಿದ ಮನೆಯೇ ಗ್ರಂಥಾಲಯದ 45ನೇ ಸರಣಿ ಕಾರ್ಯಕ್ರಮವನ್ನು ರೋಟರಿ ಜಿಲ್ಲಾ ಗವರ್ನರ್ ಸಿಎ ದೇವಾನಂದ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಾತು ಕಡಿಮೆ ಮಾಡಿ ಕೃತಿಯ ಮೂಲಕವಾಗಿ ಜನರ ನಡುವೆ ಗುರುತಿಸಿಕೊಳ್ಳುವಲ್ಲಿ ರೋಟರಿ ಸಂಸ್ಥೆ ಹಾಗೂ ಕಸಾಪ ಪ್ರಯತ್ನಶೀಲವಾಗಿದೆ. ಜನರಲ್ಲಿ ವಿಷಯ ಸಂಗ್ರಹಣೆ, ಪುಸ್ತಕ ಓದುವ ಹವ್ಯಾಸದೊಂದಿಗೆ ಜ್ಞಾನವೃದ್ಧಿಗೆ ಪೂರಕವಾಗಿ ಸ್ಪಂದಿಸುವಲ್ಲಿ ಈ ಕಾರ್ಯಕ್ರಮ ಸಹಕಾರಿಯಾಗಲಿದೆ ಎಂದರು. ಈ ಸಂದರ್ಭ ಉಡುಪಿ ತಾಲೂಕು ಕಸಾಪ ಅಧ್ಯಕ್ಷ ರವಿರಾಜ್ ಎಚ್ ಪಿ, ಕಾರ್ಯಕ್ರಮದ ಸಂಚಾಲಕ ಸಾಹಿತಿ ಡಾಕ್ಟರ್ ವಿರೂಪಾಕ್ಷ ದೇವರಮನೆ, ಕಾಪು ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪುಂಡಲಿಕ ಮರಾಠಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಾತೃಭಾಷೆ ಬರಲೇಬೇಕು ಅವರಿಗೆ. ಹಾಗಾಗಿ ನಮ್ಮಲ್ಲಿ ಕನ್ನಡಕ್ಕೆ ಒಂದು ಇತಿಹಾಸ ಇದೆ. ಕ್ರಿಸ್ತ ಪೂರ್ವದ ಅತಿ ಪ್ರಾಚೀನ ಭಾಷೆ, 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದ ಇಡೀ ವಿಶ್ವದಲ್ಲಿ ಒಂದೇ ಒಂದು ಭಾಷೆ ಇರೋದು ಕನ್ನಡ. ಅದು ಅಂದ್ರೆ ಆಸೆಯಿಂದ ಪುಸ್ತಕಗಳನ್ನ ತೆಗೆದುಕೊಂಡು ಹೋಗ್ಲಿ ಓದ್ಲಿ, ಅಥವಾ ಈ ರೆಸಾರ್ಟ್ಗೆ ಬರುವಂತಹ ವ್ಯಕ್ತಿಗಳು ಏನೋ ಅವರು ಖುಷಿಯಲ್ಲಿ ಬಂದಿದಾರೋ, ಬೇಸರದಲ್ಲಿ ಬಂದಿದಾರೋ, ಅಥವಾ ಎಲ್ಲರಿಂದ ಬೇಸರಾಗಿ ಸ್ವಲ್ಪ ದಿವಸ ಇದ್ದೋಗೋಣ ಅಂತ ಬಂದಿದಾರೋ, ಅವ್ರಿಗೂ ಕೂಡ ಕೆಲವೊಂದು ಪುಸ್ತಕಗಳು ಅವರ ಚೇತೋಹಾರಿ. ಅದು ಪುಸ್ತಕಗಳ ನಾವು ಎಲ್ಲ ಗಮನಿಸ್ತಾ ಇದ್ರೆ ಎಲ್ಲರೂ ತಂದಿರತಕ್ಕಂಥ ವಿಭಿನ್ನ ಪುಸ್ತಕಗಳಿದೆ. ಆರೋಗ್ಯಕ್ಕೆ ರೋಟರಿ ಹೊಸ ವರ್ಷ ಪ್ರಾರಂಭ ಆಯಿತು. ಹಾಗೆ ದೇವಾನಂದ್ ಸರ್ ಅವರಿಗೆ ಕೇಳ್ಕೊಂಡ್ವಿ, ಸರ್ ಈ ಕಾರ್ಯಕ್ರಮ ಸಾಹಿತಿಗಳ ಒಂದು ಅವರಲ್ಲಿರುವಂಥ ಒಂದು ಗುಣ, ಆ ಗುಣದಿಂದ ಅವರು ಒಳ್ಳೊಳ್ಳೆಯ ಪುಸ್ತಕಗಳನ್ನು ಬರೀತಾರೆ. ಅದನ್ನು ನಾವು ಓದಿ ನಾವು ಸ್ಫೂರ್ತಿಗೊಂಡು ನಮ್ಮನ್ನು ನೋಡ್ಬೋದು,